जय जगदीशा करुणा महेशा जय जगदीशा करुणा महेशा जय जगदीश नामದ ಬಲವನ್ನಿದ್ದರೆ ಸಾಕು ದೈವನ ತೋರೋ ದಿನರಾತ ಜಯ ಜಗದೀಶ ಕರುಣಾ ಮಹೇಶ ಜಯ ಜಗದೀಶ ದೇವ ಪರಮೇಶ್ವರ ಇನ್ನು ಎಷ್ಟು ದಿನ ಅಂತ ಈ ಕಷ್ಟವನ್ನು ಅನುಭವಿಸಬೇಕಪ್ಪ ನಾನು ತಂದೆ ಹುಟ್ಟಿದಾಗಲೇ ತಂದೆ ತಾಯಿನ ಕಳೆದುಕೊಂಡು ತವರ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ದಿಟ್ಟ ಗಂಡನ ಕೈ ಹಿಡಿದು ನಿಟ್ಟುಸಿರು ಬಿಡಬೇಕು ಅಂತ ಈ ಮನೆಗೆ ಬಂದ್ರೆ ಕೆಟ್ಟ ಪದಗಳನ್ನೇ ಕೇಳುವಂತಾಗಿದೆ ನನ್ನ ಬಾಳ ಇಲ್ಲಿವರೆಗೂ ತವರು ಮನೆಯಲ್ಲಿ ಒಂಟಿಯಾಗಿ ಕಾಲ ಕಳೆದೆ ಈಗ ಗಂಡನ ಮನೆಗೆ ಬಂದು ನೆಮ್ಮದಿಯಾಗಿರ್ಬೇಕಂದ್ರೆ ಬರಡು ಗಾಡಿನಲ್ಲಿ ಹುತ್ತೊತ್ತು ಅನ್ನಕ್ಕಾಗಿ ಒಂಟಿ ತಿರುಗು ಹಾಗೆ ಹಸಿದ ಒಡಲನ್ನ ತುಂಬಿಸಿಕೊಳ್ಳೋದಕ್ಕೆ ಪರದಾಡುವಂತಾಗಿದೆ ನನ್ನ ಸ್ಥಿತಿ ತಂದೆ ಮಲತಾಯಿ ಎಂಬ ಧೋರಣೆಯಲ್ಲಿ ಬೆರೆತವಳು ಅಂಥವಳನ್ನ ಸೊಕ್ಕನ್ನು ಅಡಗಿಸಿ ನನ್ನ ಬಾಳನ ಉದ್ಧರಿಸಪ್ಪ ಕೈ ಹಿಡಿದು ಕಾಪಾಡು ದೇವರೇ ಕಾಪಾಡು ಏನೇ ಜ್ಯೋತಿ ಬೇಗನೆ ಎದ್ದು ಕಸ ಮುಸ್ರೆ ಮಾಡು ಅಂತ ಹೇಳಿದ್ರೆ ಒಳ್ಳೆ ಶರಣಮ್ಮನಂತೆ ಪೂಜೆ ಹಾಡುತ್ತಾ ಕುಳಿತಿರುವಲ್ಲ ಯಾರನ್ನು ಕೇಳಿ ಪೂಜಿಸುತ್ತಿರುವೆ ಏನಮ್ಮ ಈ ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೂ ನಿನ್ನ ಅನುಮತಿ ಪಡಿಬೇಕೆ ನೋಡು ಹೆಜ್ಜೆ ಕಿತ್ತಿಟ್ರು ಕೂಡ ನನ್ನ ಅನುಮತಿ ಪಡೆಯಬೇಕು ಹೇಳಲಾರ್ದೆ ಗಂಡು ಗೂಳಿ ಅಂತೆ ಈ ಮನೆ ಕೂಳು ತಿಂದು ಈ ರೀತಿ ಹಾಡ್ತಾ ನಿಂತಿದೆಯಲ್ಲ ಯಾರನ್ನು ಕೇಳಿ ಪೂಜಿಸುತ್ತಿರುವೆ ಅಷ್ಟೇ ಅಲ್ವೇ ಈ ಮನೆಯನ್ನು ಮಠಾಧೀಶ್ವರ ಮನೆ ಅಂತ ತಿಳಿದಿದ್ಯಾ ಸಾಕಮ್ಮ ಸಾಕು ಈ ರೀತಿ ಅಲ್ಲಗಳೆದು ಮಾತನಾಡಬೇಡಮ್ಮ ನಿನ್ನ ಹಾಗೆ ಈ ಮನೆಗೆ ನಾನು ಕೂಡ ಸೊಸೆಯಾಗಿ ಬಂದಿರುವೆ ನನಗೆ ಯಾಕಮ್ಮ ಈ ಹಂಗನೆಯ ಮಾತು ನಿನ್ನ ಕೈ ಮುಗಿದು ಕೇಳುವೆ ಹಾಗೆಲ್ಲ ಮಾತಾಡ್ಬೇಡ ಏನೇ ಚಿನ್ನಾಟ ಗಿತ್ತಿ ನಾನು ಈ ಮನೆ ಸೊಸೆಯಾಗಿ ಬಂದ್ರೇನೆಂದು ಪದೇ ಪದೇ ನನಗೆ ಒತ್ತಿ ಹೇಳ್ತಾ ಇದ್ಯಾ ಅಲ್ವೇ ಈ ಹಿಂದೆ ನಿನ್ನ ಅಕ್ಕ ಈ ಮನೆಗೆ ಆಸ್ತಿ ಕೊಟ್ಟಿದ್ದಾಳೆ ಎಂದು ಈ ರೀತಿ ಅಣಕಿಸಿ ಮಾತಾಡ್ತಾ ಇದೆಯಲ್ಲ ಬರ್ಲಿ ನನ್ನ ಗಂಡ ಈ ಮನೆಯಲ್ಲಿ ನಾನಿರ್ಬೇಕು ಅಂದು ಇಲ್ಲ ನೀನಿರ್ಬೇಕು ಅಂದು ದಯವಿಟ್ಟು ಬೇಡ ಅಕ್ಕ ಹಾಗೆಲ್ಲ ಮಾತಾಡ್ಬೇಡಮ್ಮ ನಾನು ಸಹ ಕಲಿತ ಹೆಣ್ಣಾಗಿದ್ದೇನೆ ನನ್ನನ್ನ ಇಷ್ಟೊಂದು ತುಚ್ಛೀಕರಿಸಿ ಮಾತನಾಡಬೇಡ ಅದು ಅಲ್ಲದೆ ನಾನು ಕನಸು ಮನಸ್ಸಲ್ಲೂ ಸಹ ಅಕ್ಕನ ಆಸ್ತಿಯ ಬಗ್ಗೆ ಯೋಚನೆ ಮಾಡಿದವಳಲ್ಲ ಹಾಗಂತ ಮಾವನ ಎದುರಿಗೆ ಸುಳ್ಳು ಹೇಳ್ಬೇಡ ಮಾಲಿನ ಕಾಲ ನೋಡು
ಈ ರೀತಿ ಮಾತುಗಳೆಲ್ಲ ನನಗೆ ಬೇಕಾಗಿಲ್ಲ. ಪುರುಷ ನನ್ನ ಮೈದುನನ್ನು ತಲೆ ಕೆಡಿಸಿ ಅವನನ್ನು ಮದುವೆಯಾಗಿ ಈ ಮನೆಗೆ ನೀನು ಬಂದಿದ್ಯಾ ಅಷ್ಟೇ ಅಲ್ವೇ? ಇದೇ ರೀತಿ ಹತ್ತು ಹತ್ತು ಈ ಮನೆ ನಾಶ ಮಾಡ್ತೀಯೋ ಅಥವಾ ಕಸ ಮುಸ್ರೆ ಮಾಡ್ತೀಯೋ? ಮಾಡ್ತೀನಕ್ಕ, ಮಾಡ್ತೀನಿ. ದಯವಿಟ್ಟು ನನ್ನ ಕಸಕ್ಕಿಂತ ಕೀಳಾಗಿ ಕಾಣ್ಬೇಡಮ್ಮ. ಈ ಮನೇಲಿ ಕೆಲಸ ತಾನೇ, ಖಂಡಿತವಾಗಿಯೂ ಮಾಡ್ತೀನಿ. ಆದ್ರೆ ನೀನಂದುಕೊಂಡ ಹಾಗೆ ತಿಳಿವಳಿಕೆ ಇಲ್ಲದ ಹೆಣ್ಣು ನಾನಲ್ಲ. ಬೇರೊಬ್ಬ ಪರಪುರುಷನನ್ನ ಕಾಮದ ಕಣ್ಣಿಂದ ನೋಡಿ ಗಂಡನಿದ್ರು ಮತ್ತೊಬ್ಬನ ಜೊತೆಗೆ ಚಕ್ಕಂದ ಆಡೋ ನಿನ್ನಂಥ ನೀಚ ಹೆಣ್ಣು ನಾನಲ್ಲ. ಮುಂದೆ ಬಂದ ಪುಂಡರ ರಂಡವನ್ನ ತುಂಡು ತುಂಡ ಕತ್ತರಿಸಿ ರಕ್ತ ಕುಡಿಯೋ ರಾಕ್ಷಸಿ ನಾನು. ಬಿದ್ದರೆ ಗರತಿಯಾಗಿ ಗಂಡನ ಪಾದದಡಿಯಲ್ಲಿ ಬೀಳುವೆ, ಎದ್ದರೆ ರಕ್ತ ಕುಡಿಯುವ ರಾಕ್ಷಸಿ ನಾನಾಗುವೆ. ಏನೇ ನನಗೆ ಹಣಗಿಸಿ ಮಾತನಾಡ್ತೀಯ? ಈಗಲೇ ಹೋಗಿ ನನ್ನ ಗಂಡನ ಕರ್ಕೊಂಡು ಬರ್ತೀನಿ. ಅಕ್ಕ, ಅಯ್ಯೋ ದೇವ್ರಿ, ಇದೆಂಥ ವಿಧಿಯಾಟ! ಯಾವ ತಪ್ಪು ಮಾಡದಿದ್ರು ಹೇಗೆ ಹಾಕಿ ಕೇಳಿಕೊಂಡು ಬಿದ್ರು. ನನಗೆ ಯಾಕೆ ಸಂಕಟ ಈ ಮನೆಯಲ್ಲಿ? ನಾನು ಹೇಗೆ ಬದುಕಲಿ, ಹೇಗೆ ಬಾಳಲಿ ಈ ಮನೆಯಲ್ಲಿ? ಹೇಗೆ ಜ್ಯೋತಿ, ಇನ್ನು ಮನೆ ಕೆಲಸ ಮಾಡ್ತಾ ಇದೆಯಲ್ಲ, ಊಟ ಮಾಡಿದೆಲ್ಲ? ಬನ್ನಿ ಸ್ವಾಮಿ. ಈಗ ಬಂದ್ರೇನು? ಇಲ್ಲ, ಈಗ ಮಾಡ್ಬೇಕು ಅಂತ ಇದೆ. ಸ್ವಲ್ಪ ಕೆಲಸ ಇತ್ತಿಲ್ಲ, ಹಾಗೆ ನಿಂತಿದ್ದೆ ಅಷ್ಟೇ. ಯಾಕೆ ಜ್ಯೋತಿ ಕಣ್ಣಲ್ಲಿ ಕಣ್ಣೀರು? ಹುಲಿ ಅಂತ ನಿನ್ನ ಗಂಡನಿನ ಬಳಿ ಇರುವಾಗ ನೀನು ಈ ರೀತಿ ಕಣ್ಣೀರು ಹಾಕುವುದಾ? ಅತ್ತಿಗೆ ಅಣ್ಣ ಏನಾದ್ರು ತೊಂದರೆ ಕೊಟ್ರ, ಇಲ್ಲ ಅರಮನೆ ಆಸರೆ ಸುಟ್ಟೋಯ್ತು ಎಂದು ನಿಟ್ಟುಸಿರು ಹಾಕುತ್ತಿರುವ ಸ್ವಾಮಿ, ಇಲ್ಲ ಸ್ವಾಮಿ, ಅಕ್ಕನ ನೆನಪಾಗಿ ಕಣ್ಣಲ್ಲಿ ನೀರು ಬಂತು ಅಷ್ಟೇ. ಹುಚ್ಚಿ, ಅಕ್ಕನನ್ನು ನೆನೆಸಿಕೊಂಡು ಪ್ರತಿನಿತ್ಯ ಈ ರೀತಿ ಕಣ್ಣೀರು ಹಾಕುತ್ತಾ ಕುಳಿತರ ಸತ್ತು ಹೋದ ನಿನ್ನ ಅಕ್ಕ ಮತ್ತೆ ಹುಟ್ಟಿ ಬರುವಳ. ಈಗಿದ್ದೋಳು ನಿನ್ನ ಅಕ್ಕ ಅಲ್ಲವಲ್ಲ. ಅಣ್ಣ ನಮ್ಮಿಬ್ಬರ ಮೇಲೆ ಏನೇನು ಕನಸುಕೊಂಡಿದ್ದಾನೆ. ನೀನ್ ಈ ರೀತಿ ಕಣ್ಣೀರು ಹಾಕುತ್ತಾ ಕುಂತ್ರ ನಿನ್ನ ಗಂಡನಾದವ್ ನನಗೆ ಎಂತ ನೋವಾಕೈತಲ್ರಿ. ನೋಡು, ಒಂದ್ ಸ್ವಲ್ಪ ನಗು ನೋಡು. ಛೇ ಛೇ, ಖಂಡಿತವಾಗಿಯೂ ನನಗೆ ಯಾವ ನೋವು ಇಲ್ಲ ರೀ. ಆ ನಕ್ಷತ್ರವನ್ನ ನಗಿಸೋ ಚಂದ್ರನ ಹಾಗೆ ನೀವು ನನ್ನ ಪಕ್ಕದಲ್ಲಿರ್ಬೇಕಾದ್ರೆ ನಾನು ಯಾವತ್ತಾದ್ರೂ ಸಂಕಟ ಪಡೋದುಂಟೆ? ಖಂಡಿತವಾಗಿಲ್ಲ. ನೀವು ಯಾವಾಗ್ಲೂ ಸಂತೋಷವಾಗಿರ್ಬೇಕು. ಈ ನನ್ನ ಮನೆಯ ಆನಂದ ಸಾಗರವಾಗಬೇಕು. ಇದನ್ನೆಲ್ಲ ಬೆಳೆಸಬೇಕೆಂಬುದೇ ನನ್ನ ಆಸೆ ರೀ. ಹೌದು ಜ್ಯೋತಿ, ಹೆಂಡತಿಯಾದವಳು ಮನೆಯೊಳಗೆ ನಕ್ಕೊತ್ತ ನಗುತ್ತಾ ಇದ್ರೆ ಅದೇ ಬಹಳ ಸಂತೋಷ. ನೋಡು, ಈಗ ಬತ್ತ ನಿನ್ನ ಮುಖದಲ್ಲಿ ಮಹಾಲಕ್ಷ್ಮಿ ಕಳೆ ಹಪ್ಪ ಮೋತಿ ಡುಮ್ಮನಂಗ್ ನಿಂತಿದ್ಯಲ್ಲವ. ಇದೇನ್ ಕತಕ? ಅಕ್ಕರೆ ಚುಕ್ಕಿನಂತೆ ಮಿನುಗುತ್ತಾರೆ ಅಂತ ಒಂದು ಈ ಚಂದ್ರನ ಶುಭ ಒಂದು ಹಾಡುಗೀತೆ. ಹೌದೇ ಪತಿದೇವ, ನಿಮ್ಮ ಮಾತೆ ನಿರುದುಂಟೆ? ಆಗ್ಲಿ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಹೋ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಯಾರಲ ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಜೋಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಸಿಹಿಯೋ ನಡೆಯುವ ಹಾದಿ ಹೂವಿನ ಹಾದಿಯೋ ಅರವಿನ ರಾಗ ಹೊಸ ಹೊಸ ಯೋಗ ಒಲವಿನ ಗಾನ ಹೂವಿನ ಸಂಗಮ ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ ಗರಿಸ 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 ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ ಆಹಾ ಲಾರಲ ಆಟದಿ ಪ್ರೇಮ ನೋಟದಿ ಪ್ರೇಮ ಅನುದಿನ ರಾಗ ಹೂವಿನ ಸಂಗಮ ಹಾ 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 ಮಾಸಗಳೆಲ್ಲ ಹೊಸ ಮಧುಮಾಸವೇ ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ ದಿನವೆಲ್ಲ ಸಂತೋಷ ದಿನವೆಲ್ಲ ಸಂತೋಷ ಸಂಗೀತ ಗರಿಸ ಗರಿಸ ಸ ಗರಿಸ ಗರಿಸ ಸ ಗರಿಸ ಗರಿಸ ಸ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಹೋ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ ಆಹಾ ಹಾ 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 ಏನ್ರಿ ಹೊತ್ತಾಯ್ತು ನಾನು ಅಡಿಗೆ ಸಿದ್ಧ ಮಾಡಿದ್ದೀನಿ ಊಟ ಮಾಡ್ತೀರಾ ಬನ್ನಿ ತಂಗಿ ಜ್ಯೋತಿ, ಅಣ್ಣ ಬಾ ಅಣ್ಣ ಈಗ ಬಂದಿಯಾ ಹೌದಮ್ಮ, ನನ್ನ ಕೂಡ ರವಿಕುಮಾರ್ ಸಹಿತ ಬಂದಿದ್ದಾನೆ. ಏನು ಇದು ರವಿಕುಮಾರ್ನೇ ಬಾ ಕಂದ ಬಾರ ಇಲ್ಲಿ. ಅಯ್ಯೋ ಪಾಪ ಎಷ್ಟೊಂದು ಬಡವಾಗ್ಬಿಟ್ಟಿದ್ದಾನಲ್ಲಣ್ಣ. ಅಲ್ಲಣ್ಣ ಎಷ್ಟು ದಿವಸ ನೀವು ಎಲ್ಲಿದ್ರಿ ಹೇಗಿದ್ರಿ, ನೀವು ಸಿಗ್ಲಿಲ್ಲ ಅಂತ ನನ್ನ ಮನಸ್ಸು ಎಷ್ಟೊಂದು ಹವಣಿಸ್ತಾ ಇತ್ತು ಗೊತ್ತಾ. ಈ ಆಬಲೆ ಅದೆಷ್ಟು ಅಂತ ನಿಮ್ಮ ದಾರಿ ಕಾಯ್ಬೇಕು. ಕ್ಷಮಿಸಮ್ಮ, ಧನಿಕರ ದೌರ್ಜನ್ಯನ ಅರಪಟ್ಟದ ಸಿಡಿಲಿನ ಅರಪಟ್ಟದ ಹೊಡೆತಕ್ಕೆ ಸಿಲುಕಿ ನನ್ನ ಸಂಸಾರ ನುಚ್ಚು ನೂರಾದರೂ ಹುಚ್ಚನಾಗಿ ನಾ ನಿಮ್ಮನ್ನು ಕೈ ಬಿಟ್ಟಿಲ್ಲಮ್ಮ. ಈ ತಬ್ಬಲಿಯಾದ ಕಂದನ ತಾಯಿ ನೆನಪು ಮರೆಯಿಸುವುದಕ್ಕಾಗಿಯೇ ಮರೆಯಾಗಿದ್ದೆ. ಆದ್ರೆ ಈ ನಿನ್ನ ಸಂಕಟದ ಮಾತಿಗೆ ನನ್ನ ಹತ್ರ ಉತ್ತರ ಇಲ್ಲದಂತಾಯ್ತು ತಂಗಿ, ಇಲ್ಲದಂತಾಯ್ತು. ಅಣ್ಣ ಏನು ಮಾತಾಡ್ತಾ ಇದೀಯ ಅಣ್ಣ? ಹೌದಮ್ಮ, ಇದ್ದೊಬ್ಬ ತಂಗಿಯ ತಲೆ ಮೇಲೆ ಅಕ್ಷತೆ ಹಾಕಲಿಲ್ಲವಲ್ಲ. ನನಗೆ ಸಂಕಟದ ಉರಿಯುತ್ತಿದೆ ತಂಗಿ, ಉರಿಯುತ್ತಿದೆ. ಅಣ್ಣ ಇದ್ದೊಬ್ಬ ಅಣ್ಣನ ಮದ್ದಿನ ದೀಪವನ್ನು ಉರಿಸದೆ ಹೊರೆತು ಮಂಗಳ ದೀಪವನ್ನು ಉರಿಸಲಿಲ್ಲ ನಿನ್ನ ಬಾಳಿಗೆ. ಅಣ್ಣ ಸಂಕಟ ಪಡಬೇಡ, ಸಮಾಧಾನ ಮಾಡಿಕೊಳ್ಳ, ಸಮಾಧಾನ ಮಾಡಿಕೊ. ಇದೆಲ್ಲವೂ ಆ ವಿಧಿ ಆಟ. ಆ ವಿಧಿಯನ್ನ ಗೆದ್ದವರು ಯಾರು ಅಣ್ಣ? ನನ್ನ ಬಾಳಿನಲ್ಲಿ ದೇವ್ರ ಹಾಗೆ ಬಂದವರು ಇವರು. ಆ ಮಂಗಳ ಗೌರಿಯ ಸಾಕ್ಷಿಯಾಗಿ ಸಾಕ್ಷಿಯಾಗಿ ನನ್ನ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿದ ಮೇಲೆ ಆ ತಾಯಿ ನಿನ್ನ ಸ್ಥಾನದಲ್ಲಿ ನಿಂತು ನನಗೆ ಅಕ್ಷತೆ ಹಾಕಿದ್ದಾಳೆ ಅಂತ ತಿಳಿದುಕೋ. ಆ ತಾಯಿ ಆಶೀರ್ವಾದ ಸದಾ ನಮ್ಮ ಮೇಲೆ ಇದ್ದೇ ಇರುತ್ತೆ. ಅಣ್ಣ ಕುಮಾರ ಬಾರ ಇಲ್ಲಿ. ಪಾಪ ಮುಖ ನೋಡಿದ್ರೆ ಅದು ಯಾವಾಗ ಊಟ ಮಾಡಿದ್ದಾನೋ ಏನು. ಬನ್ನಿ ಇಬ್ರು ಕೈಕಾಲು ಮುಖ ತೊಳೆದುಕೊಳ್ಳಿ, ನಾನು ಊಟಕ್ಕೆ ಬಡಿಸ್ತೇನೆ.
ಯಾಕಂದ ಊಟ ಮಾಡೋಣ ಒಳಗೆ ಹೋಗೋಣ. ಸರಿ, ನೀವು ಕುಳಿತುಕೊಳ್ಳಿ, ತರ್ತೀನಿ. ಒಳಗೆ ಬೇಡಪ್ಪ, ನಾನಿಲ್ಲೇ ಕುಳಿತುಕೊಳ್ಳುತ್ತೇನೆ. ತಂಗಿ ಇದು ನಿನ್ನ ಮನೆ ಅಲ್ಲವನ್ನ? ಮನೆ ಹೌದು ಚಿಕ್ಕಪ್ಪ, ಆದರೆ ಅಪ್ಪನಿಲ್ಲದೆ ಒಳಗೆ ಹೋಗುವಂತಿಲ್ಲ. ತಂಗಿ ಅವನು ಬಹಳ ಆಟ ಮಾರಿಯಮ್ಮ, ಅವನಿಗೆ ಇಲ್ಲೇ ಊಟಕ್ಕೆ ಬಡಿಸಿಬಿಡು. ಆಗ್ಲಿಲ್ಲ. ಸ್ವಲ್ಪ ನಾವು ಮಾವನವ್ರಿಗೆ ಭೇಟಿಯಾಗಿ ಪೊಲೀಸ್ ಸ್ಟೇಷನ್ ವರೆಗೆ ಹೋಗಿ ಬರ್ತೇವೆ. ಸರಿ. ಹೋಗ್ಲಿ ಅವು. ಹೋಗಿ ಬಾ. ಕಂದ, ನೀನ್ ಇಲ್ಲೇ ಇರು, ನಾನು ಹೋಗಿ ಊಟಕ್ಕೆ ತೆಗೆದುಕೊಂಡು ಬರ್ತೀನಿ. ಬಂದೆ. ಇನ್ನು ಸ್ವಲ್ಪ ತರ್ಲೇನು? ಇನ್ನು ಸ್ವಲ್ಪ ತರ್ಲೇನೋ? ಏನೇ ಜ್ಯೋತಿ, ಯಾವ ಊರ ತಿರ್ಗ ಏನು ಊಟಕ್ಕೆ ಕುಳಿತರೋನು? ಅಮ್ಮ, ಅಮ್ಮ ಯಾರೋ ನಿಮ್ಮಮ್ಮ? ನೋಡು, ಈ ಮನೆಗೆ ಬಂದು ಕೂಳು ತಿಂದು ಮತ್ತೆ ನನಗೆ ವಕ್ರ ದೃಷ್ಟಿಯಿಂದ ನೋಡ್ತಾ ಇದೆಯಲ್ಲ, ಯಾರೋ ನೀನು? ಹೊಡಿಬೇಡಮ್ಮ, ಹೊಡಿಬೇಡ ಅಕ್ಕ. ಇವನು ತಿರುಕನಲ್ಲಮ್ಮ, ಈ ಮನೆಯ ಮಗ. ಈ ಮನೆಯಲ್ಲಿ ಹಿರಿ ಸೊಸೆಯಾಗಿ ಬಾಳಿ ಅಳೆದು ಹೋದ ನನ್ನ ಅಕ್ಕನ ಮಗ. ಈ ಮನೆಯ ವಾರಸ್ತಾರ, ಈ ಮನೆ ಕೀರ್ತಿ ಶಿಖರ. ಏನೇ ಗಯ್ಯಾಳಿ, ನನ್ನ ಗಂಡನಿಗೆ ಇನ್ನೂ ಒಂದು ಮಕ್ಕಳೇ ಆಗಿಲ್ವಂತೆ. ಮದುವೆಗೆ ಮುಂಚೆ ಈ ಕೂಸನ್ನು ನೀನೇ ಹೆತ್ತಿದೀಯ. ಅಷ್ಟೇ ಅಲ್ಲ, ಪುಂಡ ನನ್ನ ಮೈದನ ತೆರೆ ಕೆಡಿಸಿ ಅವನಿಗೆ ಕೂಡ ಮೋಸ ಮಾಡ್ತೀಯ. ಮತ್ತೆ ಈ ಮನೆ ಬೆಳಗಲು ಬಂದ ನಂದಾದೀಪ ಅಂತ ಹೇಳ್ತಾ ಇದ್ಯಾ? ಒಳ್ಳೆ ಮಾತಿನಿಂದ ಅವನನ್ನು ಹೊರಗೆ ಹಾಕ್ತೇವೋ ಅಥವಾ ನಾನೇ ಹಾಕ್ಲೋ? ಅಕ್ಕ, ಅಕ್ಕ ಮುಂದೆ ಬಾಯ್ ಬಿಟ್ರೆ ಆ ತಿರುಕನ ಜೊತೆ ಇನ್ನು ಏನ್ ನೋಡ್ತಾ ನಿಂತಿದ್ಯಾ? ಆಚೆ ನಡೆಯಿರಿ. ಪ್ರೀತಿ ಏನಿದೆಲ್ಲ? ಅಮ್ಮ, ನನ್ನ ಸಲುವಾಗಿ ನೀನೇಕೆ ಇವಳಿಂದ ಒದಿಸಿಕೊಂಡು ಸಂಕಟ ಪಡುತ್ತಿರುವೆ? ನಾನಾದರೂ ಇವಳಿಂದ ಇಂತಹ ಅವಮಾನಿತ ಮಾತನಿಸಿಕೊಂಡು ಈ ಮನೆಯಲ್ಲಿದ್ದು ಏನು ಮಾಡಲಿ? ನನ್ನನ್ನು ಹೆತ್ತ ನನ್ನ ದೇವತೆ ನನ್ನಿಂದ ದೂರ ಹೋಗಿರುವಾಗ ನನಗೆ ಈ ಮನೆಯ ಆಶಯವಾದರೂ ಏಕೆ? ಇವಳೇ ಸಂತೋಷದಿಂದಿರಲಿ, ನಾನೇನು ಬರ್ತೀನಿ. ಏನೋ ನನಗೆ ಅಣಕಿಸಿ ಮಾತನಾಡ್ತೀಯ ನೀನು? ಬೇಡಮ್ಮ, ಹೊಡಿಬೇಡ ಅಕ್ಕ, ನಿನ್ನ ಕೈ ಮುಗಿತೀನಿ, ಹೊಡಿಬೇಡ. ಕಂದ. ಮುಂದೆ ಬಾಯ್ ಬಿಟ್ರೆ ಬರೇ ಹೇಳ್ತೀನಿ. ಅಕ್ಕ, ಅಯ್ಯೋ, ಬೇಡ, ಅಯ್ಯೋ, ಬೇಡ. ಪ್ರೀತಿ ಏನಿದೆಲ್ಲ? ಅಯ್ಯೋ ರೀ, ಇನ್ನು ಏನಾಯ್ತು ಅಂತ ಕೇಳ್ತಾ ಇದ್ರಲ್ಲ. ತಿರುಕನಂತೆ ಹೊರಗಡೆ ಕುಂಡ್ರಿಸಿ ಊಟ ಮಾಡ್ತಿದ್ಲು ಇವಳು. ಯಾಕಮ್ಮ, ಯಾಕೆ ಈ ರೀತಿ ಮಾಡಿದೆ ಅಂತ ಹೇಳಿದಕ್ಕೆ ನನ್ಗೆ ಹೊಡೆದಕ್ಕೆ ಬರ್ತಾ ಇದ್ದಾಳೆ ರೀ. ಅಕ್ಕ ನೋಡ್ರಿ ನೋಡ್ರಿ ಹೇಗೆ ರೇಗ್ತಾಳೆ ಅಂತ. ಇರ್ಲಿ ಬೇಡ ಪ್ರೀತಿ, ಸಣ್ಣವಳು ಏನೋ ತಿಳಿದೇ ತಪ್ಪು ಮಾಡಿದ್ದಾಳೆ, ಅದನ್ನೇ ದೊಡ್ಡದು ಮಾಡುವುದು. ಹಾ ರವಿಕುಮಾರ, ನಿಮ್ಮ ಚಿಕ್ಕಮ್ಮನನ್ನು ಕರೆದುಕೊಂಡು ಒಳಗೆ ಹೋಗಪ್ಪ. ಹಾ ಜ್ಯೋತಿ, ಕಂದನ್ನು ಕರೆದುಕೊಂಡು ಒಳಗೆ ಹೋಗು. ನಡಿ ಕಂದ. ಏನ್ರಿದು, ನಿಮಗೆ ಇನ್ನೂ ಒಂದು ಮಕ್ಕಳೇ ಆಗಿಲ್ವಂತ ಹೇಳಿದ್ರಿ. ಈಗ ನೋಡ್ತಾ ಇದ್ರೆ ಈ ಮನೆ ತುಂಬಾ ಹೊಲಸು ತುಂಬಿಕೊಂಡಿದೆಯಲ್ಲ, ನಾನಂತೂ ಮನೇಲಿ ಇರಲ್ಲ. ನಿಲ್ಲ ಪ್ರೀತಿ, ಅದೆಲ್ಲ ನಿನಗೆ ತಿಳಿದ ವಿಚಾರ. ಅಂದು ನನ್ನ ಸ್ನೇಹಿತ ಶರತ್ ನಿನ್ನ ಮುಂದೆ ಹೇಳಿಲ್ವೇ? ಇನ್ನು ನಿನಗೆ ಅದೇ ಚಿಂತೆವೆ? ನಾನು ಸರ್ವಾಧಿಕಾರಿ ಆದ್ರೆ ನೀನು ಸರ್ವಾಧಿಕಾರನ ಹೆಂಡತಿ ಅಲ್ಲವೇ? ಹೌದೌದು, ಇದು ಒಂದು ಜಾಣತನವೇ. ಅದೆಲ್ಲ ನಾಳೆ ನಾನು ರಾಜಕೀಯ ರಂಗಕ್ಕೆ ಸೇರಿದ ನಂತರ ತಿಳಿಯುತ್ತದೆ. ಈಗ ಬೇಸತ್ತು ಬಂದ ಈ ಕಲ್ಲಾದ ಹೃದಯಕ್ಕೆ ವೀಣೆ ಎಂಬ ತಂತಿಯ ನಾದಿಂದ ನುಡಿಸುವ ಒಂದು ರಾಗವನ್ನು. ಆಗ್ಲಿ, ನಿಮ್ಮ ಆಸೆಯಂತೆ ಹಾಡಿಕೊಂಡಿವೆ.
ನಿನಗಾಗಿನ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರೆ ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡೋ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರಿ ನನ್ನ ಸನಿಹಕ್ಕೆ ಗೆಳತಿ ನನ್ನ ಹೊಡತಿ ಓ ಗೆಳತಿ ನನ್ನ ಹೊಡತಿ ನನ್ನ ಬಾಳಿಗೆ ಬೆಳಕಾದಿನಿ ನನ್ನ ಉಸಿರಿಗೆ ಉಸಿರಾದಿನಿ ನೀಡೋ ನೀಡೋ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನಡೆ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನಡೆ ಸನಿಹಕ್ಕೆ ಓ ಗೆಳೆಯ ನನ್ನ ಬಡೆಯ ಓ ಗೆಳೆಯ ನನ್ನ ಬಡೆಯ ನನ್ನ ಬಾಳಿಗೆ ಬೆಳಕಾದಿನಿ ನನ್ನ ಉಸಿರಿಗೆ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ ನನಸಾಗಿಸು ನೀ ಬಂದು ಬಾಳನ್ನು ಬೆಳಕಾಗಿಸು ಕನಸೆಲ್ಲವೂ ನನಸಾಗಿಸು ನೀ ಬಂದು ಬಾಳನ್ನು ಬೆಳಕಾಗಿಸು ನನ್ನೊಲವೇ ನಿಬಾ ನನ್ನ ಚಲುವೆ ಬಳಿ ಬಂದು ಸಿಹಿ ಮುತ್ತು ನೀಡೋ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ
ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೀನಿ ಹೇ ಹೇ ಲರನ, ಹೇ ಹೇ ಲರನ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೀನಿ ನನ್ನಲವೇ ನೀಬಾ ನನ್ನ ಚಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡೋ ಆರತಿಯೇ ಹರಿಗಿಳಿದಂತೆ ಆ ಮಗನ ನಗುತ್ತಿರುವಂತೆ ಆರತಿಯೇ ಹರಿಗಿಳಿದಂತೆ ಆ ಮಗನ ನಗುತ್ತಿರುವಂತೆ ಕಲ್ಲೆ ಮೊಳಲ ಬಳ್ಳಿ ಮೊದಲ ಹೋಬಣವಾಯಿತು ಎನಿಸುತ್ತಿದೆ ಹೋಬಣವಾಯಿತು ಎನಿಸುತ್ತಿದೆ ಲರಲರಲ ಲರಲರಲ ಲರಲರಲ